ಜಗಜ್ಜನನಿ ಸುಖವಾಣಿ ಕಲ್ಯಾಣಿ ಜಗಜ್ಜನನಿ ಸುಖವಾಣಿ ಕಲ್ಯಾಣಿ ಜಗಜ್ಜನನಿ ಜಗಜ್ಜನನಿ ಜನನಿ ನಾರಾಯಣ ಸುಖ ಸ್ವರೂಪಿಣಿ ಮಧುರವಾಣಿ ಸುಖ ಸ್ವರೂಪಿಣಿ ಮಧುರವಾಣಿ ವೇದ ವೇದಾಂತ ನಾದ ಸ್ವರೂಪಿಣಿ ವೇದ ವೇದಾಂತ ನಾದ ಸ್ವರೂಪಿಣಿ ಜಗಜ್ಜನನಿ ಸುಖವಾಣಿ ಕಲ್ಯಾಣಿ ಜಗಜ್ಜನನಿ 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 ನಾರಾಯಣ ನಾರಾಯಣ ಶ್ರೀಮನ್ನಾರಾಯಣನ ಮಹಿಮೆಯನ್ನು ಎಷ್ಟು ವರ್ಣಿಸಿದರೂ ಸಾಲದು. ಲೋಕಕಂಟಕನಾದ ಮಹಿಷಾಸುರನನ್ನು ಆದಿಶಕ್ತಿ ಸ್ವರೂಪಳಾದ ಜಗನ್ಮಾತೆಯು ಸಂಹಾರ ಮಾಡಿದರೂ ಸಹ ದೇವತೆಗಳ ಕಷ್ಟವು ಇಲ್ಲಿಗೆ ಪರಿಹಾರವಾಯಿತು ಎಂದರೆ ಮಹಿಷಾಸುರನ ಹಳಿಯನಾದ ರಕ್ತಾಸುರನು ತನ್ನ ಮಾವನನ್ನು ಕೊಂದ ದೇವತೆಗಳ ಮೇಲೆ ಸೇಡನ್ನು ತೀರಿಸಿಕೊಳ್ಳಲು ತನ್ನ ಕುಲಗುರುವಾದ ಶುಕ್ಲಾಚಾರ್ಯರ ಮಾತಿನಂತೆ ಆ ಪರಮೇಶ್ವರನ ಕುರಿತು ಘೋರ ತಪಸ್ಸನ್ನಾಚರಿಸಿ ತ್ರಿಮೂರ್ತಿಗಳಿಂದಲೂ ದೇವತೆಗಳಿಂದಲೂ ಅಷ್ಟ ದಿಗ್ಪಾಲಕರಿಂದಲೂ ಮರಣ ಬಾರದಂತೆ ಶಿವನಿಂದ ವರವನ್ನು ಪಡೆದಿರುವುದು. ಅದು ಅಲ್ಲದೆ ಅವನ ದೇಹದಿಂದ ಒಂದು ತೊಟ್ಟು ರಕ್ತವು ಈ ಭೂಮಿಗೆ ಚೆಲ್ಲಿದರು ಅವನಂತ ಶಾಸ್ತ್ರಾರು ದೈತ್ಯರು ಪರಾಕ್ರಮಶಾಲಿಗಳು ಉದ್ಭವಿಸುವಂತೆ ಒಂದು ವಿಚಿತ್ರವಾದ ವರವನ್ನು ಪಡೆದರು. ಈ ರಕ್ಕಸನನ್ನು ಸಂಹರಿಸುವ ಬಗೆಯಾದರೂ ಹೇಗೆ? ನಾನೀಗಲೇ ಹಿಮಾಚಲಗಿರಿಗೆ ಹೋಗಿ ಆ ಜಗದಾಂಬೆಯನ್ನು ಪ್ರಾರ್ಥಿಸಿ ಈ ರಕ್ತಾಬೀಜಾಸುರನನ್ನು ಸಂಹಾರ ಮಾಡುವಂತೆ ಮಾಡುವೆನು. ನಾರಾಯಣ ನಾರಾಯಣ. ತಾಂಡು ಕುಮಾರಿ ಭವಾನಿ ಅಂಬಾಸಿವೆ ತಾಂಡು ಕುಮಾರಿ ಭವಾನಿ ಅಂಬಾಸಿವೆ ಪಂಚಮನೋಹರಿ ಮಧುರ ಮೀನಾಕ್ಷಿ ಪಂಚಮನೋಹರಿ ಮಧುರ ಮೀನಾಕ್ಷಿ ವೇಣು ವಿನೋದ ನೀನು ದಯವಿಲ್ಲವೇ ವೇಣು ವಿನೋದ ನೀನು ದಯವಿಲ್ಲವೇ ಪಂಚಾಕ್ಷರಿ ಶ್ರೀ ಮಧು ಮೀನಾಕ್ಷಿ ಪಂಚಾಕ್ಷರಿ ಶ್ರೀ ಮಧು ಮೀನಾಕ್ಷಿ ಜಗಜ್ಜನನಿ ಸುಖವಾಣಿ ಕಲ್ಯಾಣಿ ಜಗಜ್ಜನನಿ ಜಗಜ್ಜನನಿ ಜನನಿ ನಾರಾಯಣ ನಾರಾಯಣ. ಅಲಗಿರಿ ನಂದಿನಿ ನಂದಿತ ಮೇದಿನಿ
ಆ ಮಹಿಷಾಸುರನ ಆವಳಿಯು ಮಿತಿ ಮೀರಿದಾಗ ಅವನನ್ನು ಸಂಹರಿಸಿ ನಮ್ಮನ್ನು ಕಾಪಾಡಿದೆ. ಈಗ ಆತನ ಅಳಿಯನಾದ ರಕ್ತ ಬೀಜಾಸುರನ ಉಪಟಳವು ಈ ಲೋಕದಲ್ಲಿ ಮಿತಿ ಮೀರಿದೆ. ಆದ್ದರಿಂದ ಆ ದುರಳ ರಕ್ತಾಸುರನನ್ನು ಸಂಹರಿಸಿ ನಮ್ಮನ್ನು ಕಾಪಾಡುತ್ತಾಯೇ ಕಾಪಾಡು. ಅಮ್ಮ, ನಮ್ಮ ಸ್ಥಾನಗಳೆಲ್ಲವೂ ಓದವು. ಆ ಮಹಿಷಾಸುರನ ಅಳಿಯನಾದ ರಕ್ತ ಬೀಜಾಸುರನ ಹಾವಳಿಯು ಹೆಚ್ಚಾಗಿರುವುದು. ಸ್ವರ್ಗಲೋಕ, ಸತ್ಯಲೋಕ, ಭೂಲೋಕ, ಕೈಲಾಸ ಎಲ್ಲವೂ ಆತನು ವಶಪಡಿಸಿಕೊಂಡಿರುವನು. ತಾಯಿ, ಆತನು ಸಂಹರಿಸಿ ನಮ್ಮ ಕಷ್ಟಗಳು ಪರಿಹರಿಸು ತಾಯಿ, ಪರಿಹರಿಸು. ಅಮ್ಮ ತಾಯಿ, ನಿನ್ನನ್ನು ಸ್ಮರಿಸಿದ ಮಾತ್ರಕ್ಕೆ ಸರ್ವಫಲಗಳು ಸಿದ್ಧಿಸುವವು. ಹೀಗಿರುವಾಗ ಆ ರಕ್ತ ಬೀಜಾಸುರನನ್ನು ಸಂಹರಿಸಿ ನಮ್ಮನ್ನು ಕಾಪಾಡುತ್ತಾಯೇ ಕಾಪಾಡು. ಅಮ್ಮ ತಾಯಿ, ಸೂರ್ಯ, ಚಂದ್ರ, ಅಗ್ನಿ, ವಾಯು, ವರುಣ ಮುಂತಾದ ಇವರೆಲ್ಲರ ಆಯುಧಗಳನ್ನು ಆ ರಕ್ತ ಬೀಜಾಸುರನ ಕೈವಶಬಹುದು ತಾಯಿ. ನಮ್ಮ ಆಯುಧಗಳಾದ ಸಿಂಹಾಸನ ಹಾಗೂ ಕಲ್ಪವೃಕ್ಷ ಮೊದಲಾದವು ಆ ರಕ್ತ ಬೀಜಾಸುರನ ಕೈವಶವಾದವು ತಾಯಿ. ನಾವು ಧೈರ್ಯಹೀನರಾಗಿ ನಿನ್ನ ಮುಂದೆ ಬಂದಿದ್ದೇವೆ. ನಮ್ಮನ್ನು ರಕ್ಷಿಸು ತಾಯಿಯೇ, ರಕ್ಷಿಸು. ಹರಿಹರ ಬ್ರಹ್ಮ ಸುರ ಪರೆ ಕೇಳೆ, ಹರಿಹರ ಬ್ರಹ್ಮ ಸುರ ಪರೆ ಕೇಳೆ, ಬಿಡಿ ಬಿಡಿ ಭೀತಿಯನೋ. ಮೃಡನ ವರದಿಂದ ಮೆರೆಯುವ ದೈತ್ಯರ, ಮೃಡನ ವರದಿಂದ ಮೆರೆಯುವ ದೈತ್ಯ ಸಡಗರದಿಂದಲೇ ಕೊಲ್ಲುವೆ ನಾನು, ಸಡಗರದಿಂದಲೇ ಕೊಲ್ಲುವೆ ನಾನು, ಬಿಡಿ ಬಿಡಿ ಭೀತಿಯನು. ಹರಿಹರ ಬ್ರಹ್ಮ ಸುರ ಪರೆ ಕೇಳೆ, ಹರಿಹರ ಬ್ರಹ್ಮ ಸುರ ಪರೆ ಕೇಳೆ, ಬಿಡಿ ಬಿಡಿ ಭೀತಿಯನು, ಬಿಡಿ ಬಿಡಿ ಭೀತಿಯನು, ಬಿಡಿ ಬಿಡಿ ಭೀತಿಯನು. ಹರಿ ಹರ ಬ್ರಹ್ಮಾದಿಗಳೇ, ನಿಮಗೆ ಶುಭವಾಗಲಿ. ನಾನು ಆ ಮದಾಂಧನನ್ನು ಸಂಹರಿಸಿ ನಿಮ್ಮ ನಿಮ್ಮ ಪದವಿಯ ನಿಮಗೆ ಕೊಡಿಸುತ್ತೇನೆ. ನಾರದ, ಜಗದಾಂಬ, ನೀನು ಆ ರಕ್ತ ಬೀಜನ ಆಸ್ಥಾನಕ್ಕೆ ಹೋಗಿ ಆತನಿಗೆ ನನ್ನ ವಿಷಯದಲ್ಲಿ ಮೋಹ ಉಂಟಾಗುವಂತೆ ಮಾಡಿ ಇಲ್ಲಿಗೆ ಬರುವಂತೆ ಪ್ರೇರೇಪಿಸು. ಮಿಕ್ಕಿದ ವಿಷಯವನ್ನು ನಾನು ನೋಡಿಕೊಳ್ಳುತ್ತೇನೆ. ಅಮ್ಮ ಜಗದಾಂಬ, ಇಂಥ ವಿಚಾರದಲ್ಲಿ ನನಗೆ ಆನಂದವೋ ಆನಂದ. ನಾನು ಈಗ ಧರ್ಮ ಕರ್ಮ ಬೀಜಗಳನ್ನು ಆ ರಕ್ತ ಬೀಜಾಸುರನ ಮೇಲೆ ಬಿತ್ತಿ ಧರ್ಮವನ್ನು ರಕ್ಷಿಸಿ ಕರ್ಮವನ್ನು ಅಳಿಸುವುದು ನಿನ್ನದಾಗಿದೆ ಜಗದಾಂಬ. ಅಮ್ಮ ನಾರದ, ನನಗೀಗ ಅನುಮತಿಯನ್ನು ಕೊಡ್ತಾ ಇದ್ದೆ. ನಿನಗೆ ಶುಭವಾಗಲಿ. ಅನುಪಮ ಭಾಗ್ಯವಿದೆ ಕಂಡನು ನಾ ಶ್ರೀದೇವಿಯ ಚಿನ್ಮಯ ತನ್ಮಯ ನಾನಾದೆನ ಅನುಪಮ ಭಾಗ್ಯವಿದೆ. ನಾರಾಯಣ ನಾರಾಯಣ. ಅನುಪಮ ಭಾಗ್ಯವಿದೆ ಕಂಡನು ನಾ ಶ್ರೀದೇವಿಯ ಚಿನ್ಮಯ ತನ್ಮಯ ನಾನಾದೆನ ಅನುಪಮ ಭಾಗ್ಯವಿದೆ. ನಿನ್ನಯ ನಾಮವ ಪೊಗಳಲು ಸಾಧ್ಯವೇ? ನಿನ್ನಯ ನಾಮವ ಪೊಗಳಲು ಸಾಧ್ಯವೇ? ಕಾಮಿಕದಾಯಕ ಕರುಣಾಕರ
ಕರುಣಾಕರಳೆ ಅನುಪಮ ಭಾಗ್ಯವಿದೆ ಕಂಡೆನು ನಾ ಶ್ರೀದೇವಿಯ ತನ್ಮಯ ಚಿನ್ಮಯ ನಾನಾದೇನ ಅನುಪಮ ಭಾಗ್ಯವಿದೆ ಬೇಡಿದ ವರ ಕೊಡುವ ಕರುಣಾಕರಳೆ ಬೇಡಿದ ವರ ಕೊಡುವ ಕರುಣಾಕರಳೆ ಬೇಡಿದ ವರ ಕೊಡುವ ಕರುಣಾಕರಳೆ ಬೇಡಿದ ವರ ಕೊಡುವ ಕರುಣಾಕರಳೆ ತುಂಬುದು ನಾರದನ ಗಾನವೀನ ಲೋಲಳೆ ತುಂಬುದು ನಾರದನ ಗಾನವೀನ ಲೋಲಳೆ ಅನುಪಮ ಭಾಗ್ಯವಿದೆ ಕಂಡೆನು ನಾ ಶ್ರೀದೇವಿಯ ಚಿನ್ಮಯ ತನ್ಮಯ ನಾನಾದೇನ ಅನುಪಮ ಭಾಗ್ಯವಿದೆ ನಾರಾಯಣ ನಾರಾಯಣ ರಕ್ತಬೀಜಾಸುರ ಸಾರ್ವಭೌಮರಿಗೆ ರಕ್ತಬೀಜಾಸುರ ಸಾರ್ವಭೌಮರಿಗೆ ರಕ್ತಬೀಜಾಸುರ ಸಾರ್ವಭೌಮರಿಗೆ ವಿತರಣ ದಾನವೇಂದ್ರ ಮಿತ್ರ ಸುಷೇಣ ದಾನವೇಂದ್ರ ಧೂಮ್ರಾಲೋಚನ ಷಂಡ ಚಾಮುಂಡಾಸುರ ಶುಂಭ ದಾನವೇಂದ್ರ ನಿಶುಂಭ ದಾನವೇಂದ್ರ ಗುರುಗಳಾದ ಶುಕ್ಲಾಚಾರ್ಯರೇ ಪ್ರಜೆಗಳ್ ಮತ್ ಪ್ರಬಲ ಪ್ರತಾಪವಂ ಪ್ರಜೆಗಳ್ ಮತ್ ಪ್ರಬಲ ಪ್ರತಾಪವಂ ವಿಳಯಾಗ್ನಿಕ್ಷಾಲಯಂ ದಗಿಸುವ ಭುವನೈಕ ಭೀತಿಕರ ನಾನಾದೊಡೆ ಸದಾ ಗಂಧರ್ವ ಸುಪರ್ವ ಸಿದ್ಧಿಕುಲಂ ಸದಾ ಗಂಧರ್ವ ಸುಪರ್ವ ಸಿದ್ಧಿಕುಲಂ ಜಗದದ್ಭುತ ಶೌರ್ಯನಾನಾದೊಡೆ ಎಲಗಾರು ಸರಿಸಮರೋ
ಅಮರರ ಶಿರವನ್ನು ತೆಗೆಯುತ್ತೆ ದುರುಳ ಅಮರರ ಶಿರವನ್ನು ತೆಗೆಯುತ್ತೆ ಜಯಿಸುವೆ ಬಡ ಜಗವನ್ನು ಜಯಿಸುವೆ ಬಡ ಜಗವನ್ನು ಅಮರ ಲೋಕವನ್ನಾಳ್ವೆ ಸುರಪನ್ನೆದೆಯನ್ನು ಸೀಳ್ವೆ ಅಮರ ಲೋಕವನ್ನಾಳ್ವೆ ಸುರಪನ್ನೆದೆಯನ್ನು ಸೀಳ್ವೆ ಸತ್ಯಲೋಕವು ಜನಗೆ ನಿತ್ಯವು ಸತ್ಯಲೋಕವು ಜನಗೆ ನಿತ್ಯವು ಶತ್ರು ಶಿರಗಳ ಕತ್ತರಿಸುವೆನು ಶತ್ರು ಶಿರಗಳ ಕತ್ತರಿಸುವೆನು ಜಯಿಸುವೆ ಬಡ ಜಗವನ್ನು ದುರುಳ ಅಮರರ ಶಿರವನ್ನು ತೆಗೆಯುತ್ತೆ ದುರುಳ ಅಮರರ ಶಿರವನ್ನು ತೆಗೆಯುತ್ತೆ ಜಯಿಸುವೆ ಬಡ ಜಗವನ್ನು ಜಯಿಸುವೆ ಬಡ ಜಯಿಸುವೆ ಬಡ ಜಯಿಸುವೆ ಬಡ ಜಗವನ್ನು ಸಾಂಬದ ಇವನ ಜಂಬವ ಮುರಿದು ಕಾಲ ಸಂಭ್ರಮ ತೋರ್ಪೆ ಸಾಂಬದ ಇವನ ಜಂಬವ ಮುರಿದು ಸಾಲ ಸಂಭ್ರಮ ತೋರ್ಪೆ ಕ್ಷೀರಸಾಗರದಲ್ಲಿ ಅಡಗಿಹ ಏ ಹರಿ ಕ್ಷೀರಸಾಗರದಲ್ಲಿ ಅಡಗಿಹ ಹರಿಯ ಶಿರವ ಕಡಿಯದು ಬಿಡನ ಹರಿಯ ಶಿರವ ಕಡಿಯದು ಬಿಡನ ಜಯಿಸುವೆ ಬಡ ಜಗವನ್ನು ದುರುಳ ಅಮರರ ಶಿರವನ್ನು ತೆಗೆಯುತ್ತೆ ದುರುಳ ಅಮರರ ಶಿರವನ್ನು ತೆಗೆಯುತ್ತೆ ಜಯಿಸುವೆ ನಾವು ಜಯಿಸುವೆ ನಾವು ಜಯಿಸುವೆ ನಾವು ವಿತರಣ ದಾನವೇಂದ್ರ ಅತಳ ಸುತಳ ವಿತಳ ತಳಾತಳ ರಸಾತಳ ಮಹಾತಳ ಪಾತಾಳ ಮೊದಲಾದ ದೊರೆಗಳೆಲ್ಲರೂ ಕಾಲ ಕಾಲಕ್ಕೆ ತಕ್ಕಂತೆ ವಸ್ತು ವಾಹನಾದಿ ಕಪ್ಪ ಕಾಣಿಕೆಗಳನ್ನು ತಂದೊಪ್ಪಿಸಿ ನಮಗೆ ವಿಧೇಯರಾಗಿ ನಡೆದುಕೊಳ್ಳುತ್ತಿರುವೆ ಅದನ್ನು ತಿಳಿಸುವಂತರಾಗಿ ದಾನವೇಂದ್ರ ಲಾಲಿಸುವರಂತಾಗಿ ದಾನವೇಂದ್ರನೇ ಲಾಲಿ ಕನ್ನ ನುಡಿಯ ದಾನವೇಂದ್ರನೇ ದಾನವೇಂದ್ರನೇ ಲಾಲಿ ಕನ್ನ ನುಡಿಯ ದಾನವೇಂದ್ರನೇ ಚಪ್ಪದಿ ಪಾರು ಚಪನಾದಿ ಪಾರು ಕಪ ಕಾಣಿಕೆಯ ಕಪನಾದಿ ಪಾರು ಕಪ ಕಾಣಿಕೆಯ ತಂದು ಪೀಪಿಸರರು ಒಪ್ಪಿಸುತ್ತಲಿಹರು ಒಪ್ಪಿಸುತ್ತಲಿಹರು ದಾನವೇಂದ್ರನೇ ಲಾಲಿ ಕನ್ನ ನುಡಿಯ ದಾನವೇಂದ್ರನೇ ದಾನವೇಂದ್ರ ವಿತರಣ ಅತಳ ವಿತಳ ಸುತಳ ಪಾತಾಳ ಮಹಾತಳ ರಸಾತಳ ಹೆಣ್ಣು ಮುಂತಾದ 56 ದೇಶದ ದೊರೆಗಳೆಲ್ಲರೂ ಕಪ್ಪ ಕಾಣಿಕೆಗಳು ವಸ್ತು ವಾಹನ ಈ ಮುಂತಾದವುಗಳನ್ನು ತಂದು ಒಪ್ಪಿಸಿ ಶರಣಾಗತರಾಗಿರುವರು. ಪ್ರಭು ಮುಂದೇನಪ್ಪಣೆ? ಬೇಷ್ ಮಂತ್ರಿವರ್ಯರೇ, ತಮ್ಮ ಪೀಠವನ್ನು ಅಲಂಕರಿಸಿ ಮಿತ್ರನಾದ ಸೇನ ನಿನ್ನ ಪೀಠವನ್ನು ಮಂಡಿಸು. ಮಾಡಿಕೊಳ್ಳಲು ದಾರುಣಿಯೊಳಗೆ ಬಲ ಬಲ, ದಾರುಣಿಯೊಳಗೆ ಬಲ ಬಲ, ದಾರುಣಿಯೊಳಗೆ ಬಲ ಬಲ. ದಾನವೇಂದ್ರ ಮಿತ್ರ ಸುಷೇಣ, ದಾರಿ ಮೀರಿ ಅಡ್ಡ ಮಾಡಿಕೊಳ್ಳಲು ದಾರುಣಿಯೊಳಗೆ ಬಲ ಬಲ, ದಾರುಣಿಯೊಳಗೆ ಬಲ ಬಲ, ದಾರುಣಿಯೊಳಗೆ ಬಲ ಬಲ. ಅದಮರ ಚೆರಗಳ ಕಡಿಯುವೆನು, ಅದಮರ ಚೆರಗಳ ಕಡಿಯುವೆನು, ಗುರುಳರ ಕರುಳನ್ನು ಬಗೆಯುವೆನು. ಹರಿಗಳ ಪಡೆಗಳ ಅಡಗಿ ಬೆದರೇಳು, ಹರಿಗಳ ಪಡೆಗಳ ಅಡಗಿ ಬೆದರೇಳು, ಹರಿಗಳ ಪಡೆಗಳ ಅಡಗಿ ಬೆದರೇಳು.
ದಾರಿ ಮೀರಿ ಹಠ ಮಾಡಿಕೊಳ್ಳುವನು. ದಾರುಣಿಯೊಳಗೆ ಬಲ ಬಲ, ದಾರುಣಿಯೊಳಗೆ ಬಲ ಬಲ, ದಾರುಣಿಯೊಳಗೆ ಬಲ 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 ಬಲ. ನಾರಾಯಣ, ತುರಾದಿ ದೇವತೆಗಳು ನಮ್ಮನ್ನು ಕಂಡರೆ ಯಾರಿ ಗಡ ಗಡ ನಡುಗುತ್ತಿರೋ ಅಪ್ಪಣೆ. ಬಹಳ ಸಂತೋಷ. ನಿನ್ನ ಪೀಠವನ್ನು ಅಲಂಕರಿಸಿ. ಧೂಮ್ರಾಲೋಚನ. ಭೂಪ ಲಾಲಿ ಚೆನ್ನಯ್ಯ, ರಾಜವನಿಕ ಭೂಪ ಲಾಲಿ ಚೆನ್ನಯ್ಯ. ಎತ್ತ ಪೋದರು ಸೈನ್ಯ, ಎತ್ತ ಪೋದರು ಬಿಡೆ. ಎತ್ತ ಪೋದರು ಸೈನ್ಯ, ಎತ್ತ ಪೋದರು ಬಿಡೆ. ಕತ್ತಿಯಿಂದಲೂ ನಾನು ಕುಟ್ಟು ತಲ್ಲಿರುವೆನು. ಭೂಪ ಲಾಲಿ ಚೆನ್ನಯ್ಯ, ರಾಜವನಿಕ ಭೂಪ ಲಾಲಿ ಚೆನ್ನಯ್ಯ. ತಂಡದಲ್ಲಿ ಮಂಡೆಯ ಕಂಡ್ರಿ ನನರಂಗ. ತಂಡದಲ್ಲಿ ಮಂಡೆಯ ಕಂಡ್ರಿ. ಶೌರ್ಯದ ಪ್ರತಾಪ, ಶೌರ್ಯದ ಪ್ರತಾಪ ಒಪ್ಪಿಸುತ್ತಿರುವೆನು. ಭೂಪ ಲಾಲಿ ಚೆನ್ನಯ್ಯ, ರಾಜವನಿಗ ಭೂಪ ಲಾಲಿ ಚೆನ್ನಯ್ಯ. ಇತ್ತು ಪದರು ಸೈನ್ಯ, ಎತ್ತ ಪದರು ಬಿಡೆ. ಧನವೇಂದ್ರ, ಇತ್ತ ಪದರು ಸೈನ್ಯ, ಎತ್ತ ಪದರು ಬಿಡೆ. ಕತ್ತಿಯಿಂದಲೇ ನಾನು ಕತ್ತರಿಸುತ್ತಿರುವೆನು. ಭೂಪ ಲಾಲಿ ಚೆನ್ನಯ್ಯ, ರಾಜವನಿಗ ಭೂಪ ಲಾಲಿ ಚೆನ್ನಯ್ಯ. ದಾನವೇಂದ್ರ, ನಿನ್ನ ಸಾಹಸಕ್ಕೆ ಎಣೆ ಇಲ್ಲ, ನಿನ್ನ ಶೌರ್ಯಕ್ಕೆ ಎದುರಿಲ್ಲ. ಈ 3 ಲೋಕದಲ್ಲಿ ನಿನಗೆ ಇನ್ಯಾರು ಸಮರಿಲ್ಲ ದಾನವೇಂದ್ರ, ಇನ್ಯಾರು ಸಮರಿಲ್ಲ. ಎಷ್ಟು ಆಲೋಚನ. ನಿನ್ನ ಪೀಠವನ್ನು ಅಲಂಕರಿಸಿ. ಪರಾಕ್ರಮಶಾಲಿಯಾದ ಚಂಡಾಸುರ. ದಾನವೇಂದ್ರ, ಬೆಳೆದೆ ಪಾಠಗಾರಿಯ ಬಿಡುವೆ ಪಾಠಗಾರಿಯ ಬಗಲೇ ದೃಷ್ಟಿಯ ಮಾತ್ರವ. ದಾನವೇಂದ್ರ, ಚಂಡಾಸುರ. ತೆಗೆವೆ ಕರಳಂ ಓದದಿ, ತೆಗೆವೆ ಕರಳಂ ಓದದಿ. ಅದಮರ ಶಿರಗಳಂ ಚುಡ ಈಗ ದಾನವೇಂದ್ರ, ಚಂಡಾಸುರ. ಸಾಮಾನ್ಯವನು ನನಗೆ ಜರಿಗಳು ಎದುರಿಗೆ ನಿಲ್ಲುವ, ನನಗೆ ಜರಿಗಳು ಎದುರಿಗೆ ನಿಲ್ಲ. ಸಾಮಾನ್ಯವನು ಬಲದೇವತೆಗಳ ಭೀತಿಯ ಕಡಗಡೆ ನಡುಗುವ ರೀತಿಯ. ದಾನವೇಂದ್ರ, ಬಲದೇವತೆಗಳ ಭೀತಿಯ ಕಡಗಡೆ ನಡುಗುವ ರೀತಿಯ. ಅಡಿಯನ್ನು ಪುಡಿ ಪುಡಿ ಕೊಟ್ಟೆ, ಅಡಿಯನ್ನು ಮಂಡ ಚೆಂಡಾಡುವನೀಗ, ಮಂಡ ಚೆಂಡಾಡುವನಿ. ಸಾಮಾನ್ಯವನು ನನಗೆ ಜರೆಯೋಳು ಎದುರಿಗೆ ನಿಲ್ಲುವ, ನನಗೆ ಜರೆಯೋಳು ಎದುರಿಗೆ. ಸಾಮಾನ್ಯವನು, ಸಾಮಾನ್ಯವನು, ಸಾಮಾನ್ಯವನು. ದಾನವೇಂದ್ರ, ಸುರರೆಂಬ ದೇವತೆಗಳನ್ನು ನಿರ್ಮೂಲನ ಮಾಡಿ ಯಜ್ಞ ಯಾಗಾದಿಗಳು ಈ ಭೂಲೋಕದಲ್ಲಿ ನಡೆಯುವಂತೆ ಭಗ್ನ ಮಾಡಿದಲ್ಲದೆ ಕಾವಿ ಕಾವಿ ಕಮಂಡಲಗಳನ್ನು ಹಿಡಿದು ತಪ ಮಾಡುವ ಋಷಿಮುನಿಗಳೆಲ್ಲ ಸೆರೆಮನೆಯಲ್ಲಿ ಸೇರಿಸಿದ್ದೇನೆ. ಮುಂದೆ ಪಡೆ. ಪರಾಕ್ರಮಶಾಲಿಯಾದ ಚಂಡಾಸುರ. ಬಹಳ ಸಂತೋಷ. ನಿನ್ನ ಪೀಠವನ್ನು ಅಲಂಕರಿಸು. ಇನ್ನು ಚಾಮುಂಡಾಸುರ. ಚಾಮುಂಡಾಸುರ,
ಕಡುಸ ಅಸದಿ ಮೆರೆಯುವೆ ಧರೆಯೋಳು ಕಡುಸ ಅಸದಿ ಮೆರೆಯುವೆ ಧರೆಯೋಳು ದುರದಿ ಮೆರೆವನ ಧೀರನೆ ದರ ದುರದಿ ಮೆರೆವನ ಧೀರನೆ ಪಡರಿಪುಗಳನ್ನ ಕಡಿದಿಯನ ಬಡರಿಪುಗಳನ್ನ ಕಡಿದಿಯನ ಅಮಿತ ಮೋತದಿ ಕರೆಯುವೆ ಧರೆಯೋಳು ಅಮಿತ ಮೋತದಿ ಮೆರೆಯುವೆ ಧರೆಯೋಳು ದುರದಿ ಮೆರೆವೆ ನಾದೀರನೆ ದರ ದುರದಿ ಮೆರೆವೆ ನಾದೀರನೆ ದರ ದುರದಿ ಮೆರೆವೆ ನಾದೀರನೆ ದರ ದುರದಿ ಮೆರೆವೆ ನಾದೀರನೆ ರವೇಂದ್ರ ಅಮಂಡಾಸುರ ಸುರರೆಂಬ ದೇವತೆಗಳನ್ನು ನಿರ್ಮೂಲ ಮಾಡಿ ಸ್ವರ್ಗ ಮಧ್ಯ ಪಾತಾಳ ಎಲ್ಲ ಲೋಕಗಳಲ್ಲಿಯೂ ನಿಮ್ಮನ್ನೇ ಪೂಜಿಸುವಂತೆ ಆಜ್ಞೆ ಮಾಡಿರುವೆನು. ಈ ವಿಚಾರದಲ್ಲಿ ಮತ್ತೇಳಪ್ಪಣೆ ಪ್ರಭು? ಆ ಸಂತೋಷ ಚಾಮುಂಡಾಸುರ. ನಿನ್ನ ಪೀಠವನ್ನು ಅಲಂಕರಿಸಿ. ಅಪ್ಪಣೆ ಮಹಾಪ್ರಭು. ಇನ್ನು ಪರಾಕ್ರಮಶಾಲಿಗಳಾದ ಶುಂಭಾಸುರ, ದಾನವೇಂದ್ರ, ಶುಂಭಾಸುರ ಸಮಾನರಾರು ನನಗೆನ್ನು ಜಗದಳು ಸಮಾನರಾರು ದಾನವೇಂದ್ರ ಸಮಾನರಾರು ನನಗೆಂದು ಜಗದಳು ಸಮಾನರಾರು ನನಗೆಂದು ನನ್ನಯ ಬೆಸರನ್ನು ಕೇಳಿದ ಕ್ಷಣದಿ ಭೂಮಂಡಲವೇ ನಡುಗುವುದೈ ನನ್ನಯ ಬೆಸರನ್ನು ಕೇಳಿದ ಕ್ಷಣದಿ ಭೂಮಂಡಲವೇ ನಡುಗುವುದೈ ಸಮಾನರಾರು ನನಗೆಂದು ಜಗದ ಸಮಾನರಾರು ನನಗೆಂದು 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 ದಾನವೇಂದ್ರ, ಹರಿಹರಾಸುರ ದಿಕ್ಪಾಲಕರು, ಗರುಡ ಗಂಧರ್ವ ಸಿದ್ಧ ಸಹಜ ವಿದ್ಯಾಧರ ಅಷ್ಟ ದಿಕ್ಪಾಲಕರು ಈ ನನ್ನ ಪಾದದಡಿಯಲ್ಲಿ ಇರುವಾಗ ನಿನ್ನನ್ನು ಜಯಿಸುವವರಾರು? ನಿನ್ನನ್ನು ಜಯಿಸುವವರಾರು? ಮತ್ತೇನಪ್ಪಣೆ? ಶುಂಭಾಸುರ, ನಿಮ್ಮ ಪೀಠವನ್ನು ಅಲಂಕರಿಸು. ಆಗಬಹುದು. ಇನ್ನು ಪರಾಕ್ರಮಚಾರಿಯಲ್ಲಿ ಪರಾಕ್ರಮಚಾರಿಯಾದ ಶುಂಭಾಸುರ, ನಿನ್ನ ಪೀಠವನ್ನು ಮಂಡಿಸು. ಮೇರಿದ ಶೂರನ ದಾರುಣಿಯೊಳಗೆ ದಾನವ ಭೂಪತಿ ಕೇಳಿದ, ದಾನವ ಭೂಪತಿ ಕೇಳಿದ, ದಾನವ ಭೂಪತಿ ಕೇಳಿದ. ದಾನವೇಂದ್ರ, ಶುಂಭಾಸುರ, ಮೇರಿದ ಶೂರನ ದಾರುಣಿಯೊಳಗೆ ದಾನವ ಭೂಪತಿ ಕೇಳಿದ, ದಾನವ ಭೂಪತಿ ಕೇಳಿದ, ದಾನವ ಭೂಪತಿ ಕೇಳಿದ. ದಾನವೇಂದ್ರ, ಮೇರಿದ ಶೂರನ ದಾರುಣಿಯೊಳಗೆ ದಾನವ ಭೂಪತಿ ಕೇಳಿದ, ಮೀರಿದ ಶೂರನ ದಾರುಣಿಯೊಳಗೆ ದಾನವ ಭೂಪತಿ ಕೇಳಿದ, ದಾನವ ಭೂಪತಿ ಕೇಳಿದ, ದಾನವ ಭೂಪತಿ ಕೇಳಿದ. ನಿನ್ನಯ ಸೇವೆಯ ಮಾಡಿದ್ದ ನಾವುಗಳು ಪುಣ್ಯ ಪ್ರತಾಪ ಶಾಲೆಗಳ, ನಿನ್ನಯ ಸೇವೆಯ ಮಾಡಿದ ನಾವುಗಳು ಪುಣ್ಯ ಪ್ರತಾಪ ಶಾಲೆಗಳ, ಮೀರಿದ ಶೂರನ ದಾರುಣಿಯೊಳಗೆ ದಾನವ ಭೂಪತಿ ಕೇಳಿದ, ದಾನವ ಭೂಪತಿ ಕೇಳಿದ, ದಾನವ ಭೂಪತಿ ಕೇಳಿದ. ಈಗ ಕೇಳಿಗ ದಾನವೇಂದ್ರ, ಪ್ರಕಟಿತ ಭುವನ ವಿಕೃತ ವಿಕ್ರಮನಾದ ನಿಮ್ಮ ಹೆಸರನ್ನು ಕೇಳಿದ ಮಾತ್ರಕ್ಕೆ ಸಪ್ತ ಲೋಕಗಳು ಅದೇ ಬೆದರಿ ಬೆನ್ನಾಗಿ ಹೋಗುತ್ತಿರುವ ಬಹಳ ಸಂತೋಷ.
ಬಹಳ ಸಂತೋಷ. ನಿಮ್ಮಂತ ಅಸಹಾಯ ಶೂರಾದ ಮಂತ್ರಿ ಸೇನಾಧಿಪತಿಗಳು, ಮಹಾಪರಾಕ್ರಮಶಾಲಿಗಳಾದ ಚಂಡ ಚಾಮುಂಡ, ವಿತರಣ, ಮಿತ್ರನಾದ ಸುಷೇಣ, ಧೂಮ್ರಾಲೋಚನ, ಶುಂಭಾಸುರ, ಭೀಷ್ಮಾಸುರ, ಗುರುಗಳಾದ ಶುಕ್ಲಾಚಾರ್ಯರು ನನಗೆ ಭುಜ ಬರದಂತೆ ಇರುವಾಗ ನನಗೆ ಭಯವೆಂದರೇನು? ಜಗದೊಳಗೆ ನನಗೆ ಸಮಾನಾವನು, ಜಗದೊಳಗೆ ನನಗೆ ಸಮಾನಾವನು, ಪ್ರಬಲ ಬಲಾನ್ವಿತ ಚೌರ್ಯನು, ಇವ ಧೀರನು, ಇವ ಚೂರನು, ವಿತರಣ, ಶುಂಭಾಸುರ, ಇವ ಚೂರನು, ಜಗದೊಳಗೆ ನನಗೆ ಸಮಾನಾವನು, ಪ್ರಬಲ ಬಲಾನ್ವಿತ ಶೌರ್ಯನು, ಇವ ಚೂರನು, ಇವ ಧೀರನು, ಇವ ಧೀರನು, ಇವ ಚೂರನು. ಸತ್ಯಲೋಕವು ಜನಗೆ ನಿತ್ಯವು, ಸತ್ಯಲೋಕವು ಜನಗೆ ನಿತ್ಯವು, ದೇವೇಂದ್ರಗೆ ಸಮಬೋಲ್ವನು, ದೇವೇಂದ್ರಗೆ ಸಮಬೋಲ್ವನು, ಜಗದ ಕೀರ್ತಿಯ ಪಡೆದಿ ಹರಿವನು, ಜಗದ ಕೀರ್ತಿಯ ಪಡೆದಿ ಹರಿವನು, ಇವ ಧೀರನು, ಇವ ಚೂರನು, ಇವ ಧೀರನು, ಇವ ಚೂರನು, ಜಗದೊಳಗೆ ನನಗೆ ಸಮನಾವನು, ಪ್ರಬಲ ಬಲಾನ್ವಿತ ಶೌರ್ಯನು, ಇವ ಧೀರನು, ಇವ ಚೂರನು, ಅವನಾವನು, ಅವನಾವನು. ಬಹಳ ಸಂತೋಷ. ಅಸಹಾಯ ಶೂರರಾದ ಮಂತ್ರಿ ಸೇನಾಧಿಪತಿಗಳು, ಮಹಾಪರಾಕ್ರಮಶಾಲಿಗಳ ಚಂಡ ಚಾಮುಂಡ, ದೇವತೆಗಳನ್ನು ಸೆರೆಪಡೆಯಲು ಸದಾ ಸಿದ್ಧರಾಗಿರುವ ಶುಂಭ ನಿಶುಂಭ, ಮಿತ್ರ ಸುಷೇಣ, ಧೂಮ್ರಾಲೋಚನ, ಇನ್ನು ಮುಂತಾದ ಪರಾಕ್ರಮಶಾಲಿಗಳು ನನಗಿರುವಾಗ ನನಗೆ ಭಯವೆಂದರೇನು? ಹಾಗೂ ರಾಜ್ಯಂತ ವಿಚಾರದರು, ಮಹಾದೈತ್ಯ ಗುರುಗಳಾದ ಶುಕ್ಲಾಚಾರ್ಯರು ನನಗೆ ಭುಜಬಲದಂತೆ ಇರುವಾಗ ನನಗೆ ಭಯವೆಂದರೇನು? ನಮ್ಮ ಮಾವನವರಾದ ಮಹಿಷಾಸುರ ಸಾರ್ವಭೌಮರನ್ನು ಸಂಹರಿಸಿದ ಆ ಹೇಡಿಯ ಚಂಡಿಯ ಮೇಲೆ ಸೇಡನ್ನು ತೀರಿಸಿಕೊಳ್ಳುವವರೆಗೂ ನನ್ನ ಮನಸ್ಸಿಗೆ ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ. ದಾನವೇಂದ್ರ, ಗುರುವರ್ಯರೇ, ಲಾಲಿಸು ರಾಜೇಂದ್ರ ಬೇಳುವ ಪರಿಯನ್ನು, ಲಾಲಿಸು ರಾಜೇಂದ್ರ ಬೇಳುವ ಪರಿಯನ್ನು, ಮನಸ್ಸಿನದು ಗೋಡವಿದು ತರವಲ್ಲ ಧನುಜೇಂದ್ರ. ಗುರುವರ್ಯರೇ, ಸುರರ ಮರ್ಮವನ್ನು ಅರಿಯಲು ಸಾಧ್ಯವೇ? ಸುರರ ಮರ್ಮವನ್ನು ಅರಿಯಲು ಸಾಧ್ಯವೇ? ದುಗುಡಾತನವೋ ನಿನಗೆ ಸುರೇಂದ್ರ, ದುಗುಡಾತನವೋ ನಿನಗೆ ತರವಲ್ಲ ಸುರೇಂದ್ರ. ಲಾಲಿಸು ರಾಜೇಂದ್ರ ಬೇಳುವ ಪರಿಯನ್ನು, ಮನಸ್ಸಿನದು ಗೋಡವಿದು ತರವಲ್ಲ ಧನುಜೇಂದ್ರ. ದಾನವೇಂದ್ರ, ಶಾಂತನಾಗು. ಯಾವುದಕ್ಕೂ ಆಲೋಚನೆ ಮಾಡಿ ಕಾರ್ಯವನ್ನು ಮಾಡು. ದೇವತೆಗಳು ಮಹಾ ಮಾಯಾವಿಗಳು. ಆದ್ದರಿಂದ
ನನ್ನ ಅನುಮತಿ ಇಲ್ಲದೆ ಯಾವ ಕಾರ್ಯವನ್ನು ಮಾಡಬೇಡ, ತಿಳಿಯುತ್ತೆ? ಆಗಬಹುದು ಗುರುವರ್ಯ. ಆ ದೇವತೆಗಳು ಸೊಕ್ಕನ್ನು ಮುರಿಯಲೇಬೇಕು. ಹೌದು ಮಾಸುರ, ರಹಸ್ಯವಾಗಿ. ಸೇವಕ, ಸಮಾಚಾರವೇನು? ಮಹಾಪ್ರಭು ಜಯವಾಗಲಿ. ನಿಮ್ಮ ತಾಯಿಯಾದ ವಿಕಾಸ ದೇವಿಯರು ದಯಪಾಲಿಸುತ್ತಿರುವರು. ಬರಲಿ ಬರಲಿ, ಬಹಳ ಸಂತೋಷ. ಅಮ್ಮ, ನಮಸ್ಕರಿಸಬೇಕು. ಪುತ್ರ, ನಿನಗೆ ಮಂಗಳವಾಗಲಿ ಕಂದ. ಅಮ್ಮ, ಇಷ್ಟೊಂದು ಆತುರದಿಂದ ಆಸ್ಥಾನಕ್ಕೆ ಬರಲು ಕಾರಣವೇನಮ್ಮ? ಅಲ್ಲದೆ ತಮ್ಮ ಮುಖ ಕಮಲವೇಕೆ ಬಾಡಿರುವುದು ತಾಯಿ? ಅಂದ ಹಾಗೆ ಕುಮಾರ, ತಾಯಿಯು ವೈರಿಯಾಗಿಯೂ ತಂದೆಯು ಶತ್ರುವಾಗಿಯೂ ದೊರೆಯು ಖಡ್ಗದಿಂದ ಕಡಿಯುವವನಾಗಿಯೂ ದೇವರ ಕೈಯಿಂದ ಸಾಯುವುದಾಗಿ ಬ್ರಹ್ಮಲಿಪಿ ಇದ್ದಲ್ಲಿ ಅದನ್ನು ತಡೆಯುವುದಕ್ಕೆ ಯಾರಿಂದ ತಾನೇ ಸಾಧ್ಯ ಕಂದ? ಸತ್ಯದ ಅಸುರರಿಗೆ ಅಸತ್ಯನಾಗಬೇಡ ಕುಮಾರ. ಅಮ್ಮ, ಸಾಕು ಜನರಿಗೆ ನುಡಿಯುವುದನ್ನು ತಿನ್ನವೇ, ಸಾಕು ಜನನಿಗೆ ನುಡಿಯುವುದನ್ನು ತಿನ್ನವೇ, ಸರಿಯೇ ತರವೇ ಪರಿಪರಿ ಪೇಳುವುದು, ಸರಿಯೇ ತರವೇ ಪರಿಪರಿ ಪೇಳುವುದು, ಸಾಕು ಜನನಿಗೆ ನುಡಿಯುವುದನ್ನು ತಿನ್ನವೇ. ಅಂತದಿ ವೀರನು ಶಾಂತಿಯ ಮೇಳನು ಕಂತು ಹರಿಯ ತಂತ್ರವ ಬಲ್ಲೆನು. ಅಮ್ಮ, ಅಂತದಿ ವೀರನು ಶಾಂತಿಯ ಮೇಳನು ಕಂತು ಹರಿಯ ತಂತ್ರವ ಬಲ್ಲೆ, ಚಿಂತೆ ಇದೆ ತಗೆ ಭ್ರಾಂತಿಯ ಪಡುವೆ. ಅಮ್ಮ, ಚಿಂತೆ ಇದೆ ತಗೆ ಭ್ರಾಂತಿಯ ಪಡುವೆ, ಸಾಕು ಜನನಿಯ ನುಡಿಯುವುದನ್ನು ತಿನ್ನವೇ, ಸರಿಯೇ ತರವೇ ಪರಿಪರಿ ಪೇಳುವುದು. ಅಮ್ಮ, ಸರಿಯೇ ತರವೇ ಪರಿಪರಿ ಪೇಳುವುದು, ಸಾಕು ಜನನಿ ಸಾಕು ಜನನಿ ಸಾಕು ಜನನಿಯೇ ನುಡಿಯುವುದನ್ನು ತಿನ್ನವೇ. ಅಮ್ಮ, ಆತ್ಮಬುದ್ಧಿ ಸುಖಂಚೈವ, ಗುರುಬುದ್ಧಿ ವಿಶೇಷತಃ, ಪರಬುದ್ಧಿ ವಿನಾಶೇ. ಅಂದ ಹಾಗೆ ತನ್ನ ಶರೀರದಲ್ಲಿ ಹುಟ್ಟಿದ ಬುದ್ಧಿಯಾದರೂ ಸುಖವಾಗಿಯೇ ಇರುವುದು, ಗುರುಗಳ ಬುದ್ಧಿಯು ವಿಶೇಷವಾಗಿರುವುದು, ಪರಬುದ್ಧಿಯು ನಾಶ ಮಾಡುವುದು. ಸ್ತ್ರೀಯರು ಹೇಳಿದ ಮಾತುಗಳನ್ನು ಕೇಳಿದರೆ ಪ್ರಾಣವೇ ಆಗುವುದು. ಆದ್ದರಿಂದ ನಾನು ಯಾರ ಮಾತನ್ನು ಕೇಳುವುದಿಲ್ಲ. ಕುಮಾರ, ಹೆತ್ತ ತಾಯಿಯಾಗಿ ನಾನು ನಿನಗೊಂದು ಬುದ್ಧಿ ಮಾತನ್ನು ಹೇಳುವೆನು, ಕೇಳು. ಪರಮ ಪವಿತ್ರರಾದ ಈ ಪೃಥ್ವಿಶೀಲರಾದ ಯತಿವರರ ವ್ರತವನ್ನು ಭಂಗಪಡಿಸಿರುವೆ. ಛೀ, ಇಂತಹ ಕೃತ್ಯವನ್ನು ಮಾಡಲು ನಿನಗೆ ಮನಸ್ಸಾದರೂ ಹೇಗೆ ಬಂತು ಕಂದ? ಹಿಂದೆ ಶತಬಲಿ ಸಹಸ್ರಬಲಿ ಎಂಬ ದೈತ್ಯರು ಆ ಪರಶಿವನಿಂದ ವರವನ್ನು ಪಡೆದು ದೇವಾದಿಗಳನ್ನು ಸಂಹರಿಸಲು ಯತ್ನಿಸುತ್ತಿರುವಾಗ ಆ ನಾರಾಯಣನು ಯುದ್ಧ ಸಿದ್ಧನಾಗಿ ಅವರಿರುವರ ಶರೀರವನ್ನು ಅವರ ಶಿರಗಳನ್ನು ಛೇದಿಸಿ ಸುರರನ್ನು ಸೆರೆಯಿಂದ ಬಿಡಿಸಿದನು. ಅಂಥ ವೀರಾದಿ ವೀರರಿಗೆ ಯುದ್ಧವನ್ನು ಜಯಿಸಲಾಗಲಿಲ್ಲ. ಇಂಥ ಯುದ್ಧ ಬೇಡ ಕಂದ. ಅಮ್ಮ, ಆ ಜಡಮತಿಗಳಾದ ಹರಿಹರಾದವರ ಫಲವಾಗಿ ನನ್ನ ಮಾತಿಗೂ ಉತ್ತರವನ್ನು ಕೊಡುವೆಯಾ? ಈ ಕತ್ತಿಯಿಂದಲೇ ನಿನ್ನ ಕುತ್ತಿಗೆಯನ್ನು ಕತ್ತರಿಸಿ ಬಿಡುವೆನು. ಎಲ್ಲವೋ ಸೇವಕ, ಸೆಳೆದುಕೊಂಡು ಅರಮನೆಗೆ ತಳ್ಳಿರಿ. ಪುತ್ರ, ಇಂಥ ಮಾತುಗಳನ್ನಾಡಲು ನಿನಗೆ ಮನಸ್ಸಾದರೂ ಹೇಗೆ ಬಂತು? ಯಕ್ಷ ರಾಕ್ಷಸರ ಅವರೆಲ್ಲರ ಸ್ನೇಹವನ್ನು ಮಾಡಿ ತುಂಗ ಮಿತ್ರನಂತೆ ಪರಮ ಪಾಪಿಯಾಗಿ ಮೆರೆಯುತ್ತಿರುವೆ ಅಲ್ಲವೇ? ಅಯ್ಯೋ, ನೀನಿಂದು ಪರಮ ಪಾಪಿಯಾಗಿರ್ಬೇಕಂದ. ಎಲ್ಲ ಕೆಡು ನುಡಿಗಳು ಬಹಳ ಚೆನ್ನಾಗಿವೆ. ಆ ಹರಿಹರಾದಿ ದಿಕ್ಪಾಲಕರು ಗರುಡ ಗಂಧರ್ವ ಸಿದ್ಧಿ ಸಾಧ್ಯ ವಿದ್ಯಾಧರವರು ಮೊದಲುಗೊಂಡು ನನ್ನ ಸೇವೆಯನ್ನು ಸಿಕ್ಕಿರುವರು. ಇಂತಹ ನನಗೆ ನೀತಿಯನ್ನು ಬೋಧಿಸುತ್ತಿರುವೆಯಾ? ಸೆಳೆದುಕೊಂಡು ಹೋಗಿ ಸಾಮಾನ್ಯ ಸೇರಿಸಿರಿ. ಅಯ್ಯೋ ಪರಮಾತ್ಮ, ಈ ದುಃಖವನ್ನು ನಾನು ಹೇಗೆ ಸಹಿಸಲಿ? ಇಂತಹ ದುಃಖವಾದರೂ ನನಗೇಕೆ ಪ್ರಾಪ್ತಿಯಾಯಿತು? ಮಕ್ಕಳಿಲ್ಲವೆಂದು ಬಹುದಿನಗಳ ಕಾಲ ತಪಸ್ಸನ್ನು ಮಾಡಿ ಆ ಶಿವನನ್ನು ಕುರಿತು ಧ್ಯಾನ ಮಾಡಿ ಪಡೆದ ಪುತ್ರ
ನೀನೇಕೆ ಹೀಗೆ ಪರಮ ಪಾಪಿಯಾಗಿರುವೆ? ನೀನೆಂದಿಗೂ ಉದ್ಧಾರವಾಗಲಾರೆ, ನೀನೆಂದಿಗೂ ಉದ್ಧಾರವಾಗಲಾರೆ ಕಂದ, ಎಂದಿಗೂ ಉದ್ಧಾರವಾಗಲಾರೆ. ಅಯ್ಯೋ ಮಹಾಪ್ರಭು ಜಯವಾಗಲಿ. ಸೇವಕ, ಸಮಾಚಾರವೇನು? ನಾನು ಮಹಾಪ್ರಭು ಜಯ ಮಾಡಿಸುತ್ತಿರುವರು. ಬರಲಿ ಬರಲಿ, ಬಹಳ ಸಂತೋಷ. ನಾರಾಯಣ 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 ಲಕ್ಷ್ಮೀ ನಾರಾಯಣ. ನಾರಾಯಣ ಲಕ್ಷ್ಮೀ ನಾರಾಯಣ ಕರುಣಾಭರಣ ಶ್ರೀ ಶೇಷಶಯನ. ಕರುಣಾಭರಣ ಶ್ರೀ ಶೇಷಶಯನ ನಾರಾಯಣ ಲಕ್ಷ್ಮೀ ನಾರಾಯಣ. ಶಂಕುಚಕ್ರ ಗದಾಧರ ಶೋಭಿತ ಸುಂದರ. ಶಂಕುಚಕ್ರ ಗದಾಧರ ಶೋಭಿತ ಸುಂದರ ದಿನಜನ ಮಂದಾರ ಶ್ರೀಕರ ಶುಭಕರ. ದಿನಜನ ಮಂದಾರ ಶ್ರೀಕರ ಶುಭಕರ ವೈಕುಂಠಪುರವಾಸ ಭಕ್ತರ ಮಂದಾರ. ವೈಕುಂಠಪುರವಾಸ ಭಕ್ತರ ಮಂದಾರ ಕರುಣಾಕರ ಅಭಯಂಕರ ಪ್ರೇಮ ದಯಾ ಸಾಗರ. ಏನಿ ಕರ್ಕಶ ವಾಕ್ಯಗಳು! ಕರುಣಾಕರ ಅಭಯಂಕರ ಪ್ರೇಮ ದಯಾ ಸಾಗರ ನಾರಾಯಣ ಲಕ್ಷ್ಮೀ ನಾರಾಯಣ ಕರುಣಾಭರಣ ಶ್ರೀ ಶೇಷಶಯನ. ಕರುಣಾಭರಣ ಶ್ರೀ ಶೇಷಶಯನ ನಾರಾಯಣ ಲಕ್ಷ್ಮೀ ನಾರಾಯಣ. ನಾರಾಯಣ ನಾರಾಯಣ ಸೃಷ್ಟಿಯ ಮಿಲಿನಕ್ಕೆ ಕಾರಣ ನೀನೆ. ಸೃಷ್ಟಿಯ ಮಿಲಿನಕ್ಕೆ ಕಾರಣ ನೀನೆ. ಜಗದ ಸ್ಥಿತಿಗತಿಗೆ ಕರ್ತನು ತಾನೇ. ಜಗದ ಸ್ಥಿತಿಗತಿಗೂ ಕರ್ತನು ತಾನೇ. ಜಗದೋದ್ಧಾರನೆ ಅಗಣಿತ ಮಹಿಮನೆ. ಜಗದೋದ್ಧಾರನೆ ಅಗಣಿತ ಮಹಿಮನೆ ಕರುಣಾಕರ ಅಭಯಂಕರ ಪ್ರೇಮ ದಯಾ ಸಾಗರ. ಕರುಣಾಕರ ಅಭಯಂಕರ ಪ್ರೇಮ ದಯಾ ಸಾಗರ ನಾರಾಯಣ ಲಕ್ಷ್ಮೀ ನಾರಾಯಣ. ನಾರಾಯಣ ಲಕ್ಷ್ಮೀ ನಾರಾಯಣ ಕರುಣಾಭರಣ ಶ್ರೀ ಶೇಷಶಯನ. ಕರುಣಾಭರಣ ಶ್ರೀ ಶೇಷಶಯನ ನಾರಾಯಣ ಲಕ್ಷ್ಮೀ ನಾರಾಯಣ. ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ಈ ನನ್ನ ಆಸ್ಥಾನದಲ್ಲಿ ಆ ನನ್ನ ಕುಲವೈರ್ಯಾಳ ಹರಿಯ ಆವರಣವನ್ನು ಮಾಡುತ್ತಿರುವುದು ದಾನವೇಂದ್ರ ನಾನೇ ನಾನೇ. ಎಲ ಎಲವೋ ನಾನಲ್ಲ. ಈ ನನ್ನ ಆಸ್ಥಾನದಲ್ಲಿ ಆ ನನ್ನ ಕುಲವೈರ್ಯಾದ ಹರಿಯ ನಾಮಸ್ಮರಣೆಯನ್ನು ಮಾಡಿದರೆ ನಿನ್ನ ತಾಳ ತುಂಬೂರಿಗಳು ಹಾರಿ ಹೋದವು. ಎಚ್ಚರ! ಎಲ್ಲ ಎಲ್ಲ ಇನ್ನು
ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಶಿವಭಕ್ತನಿಗೆ ನರಕ ಇಲ್ಲ. ಶಿವಭಕ್ತನಿಗೆ ನರಕ ಇಲ್ಲ, ಜನ್ಮ ಜನ್ಮದಲ್ಲಿ ಕಾತರವಿಲ್ಲ. ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಶಿವನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಶಂಭೋ ಮಹಾದೇವ, ಶಂಭೋ ಮಹಾದೇವ. ನಾರದರಿ, ನನ್ನ ಆರ್ಭಟ ಅಟ್ಟ ಆಸಕ್ಕೆ ಅದಿರಿ ಅಳ್ಳಾಡಿ ಹೋದ್ರಲ್ಲವೇ? ಅಲ್ಲವೇ ಮತ್ತೆ. ಶಂಭೋ ಮಹಾದೇವ, ಶಂಭೋ ಮಹಾದೇವ. ನಾರದರಿ, ನಾವು ನಮ್ಮ ಆಸ್ಥಾನಕ್ಕೆ ಬಂದ ಕಾರಣವೇನು? ಅದು ಅಲ್ಲದೆ ನಿಮ್ಮ ಆಗಮನದಿಂದ ನಮ್ಮ ಭವನವೆಲ್ಲವೂ ಪವಿತ್ರವಾಯಿತು. ಮರ್ಯಾದೆ ಕೊಟ್ಟು ಆಗಲ್ಲ, ಬಿಟ್ಟು ಹಾಗಲ್ಲ. ನಾರಾಯಣ, ಶಂಭೋ ನಾರದರೆ, ಶಂಭೋ ತಮ್ಮ ಪೀಠವನ್ನು ಅಲಂಕರಿಸಿ. ನಾರದರೆ, ಯಾರಲ್ಲಿ ನರ್ತಕಿಯನ್ನು ಬರಮಾಡಿ. ಅಂದದ ಶಿಲೆಯೊಂದು ನಲಿದಾಡಿದೆ, ಅಂದದ ಶಿಲೆಯೊಂದು ನಲಿದಾಡಿದೆ, ಅದರ ಪನ್ನೀರ ಪರಿಮಳ ಹೂಬಿರಿತು. ಅಂದದ ಶಿಲೆಯೊಂದು ನಲಿದಾಡಿದೆ, ಅದರ ಪನ್ನೀರ ಪರಿಮಳ ಹೂಬಿರಿತು. ಅಂದದ ಶಿಲೆಯೊಂದು ನಲಿದಾಡಿದೆ. ಚಂಡಾಸುರ ಇತರ ಚಾಮುಂಡಾಸುರ ಸುಷೇಣ ಮೋಹಿನಿ ಎನ್ನುವುದು ಇವಳ ಸರಲ್ಲವೇ, ಮನಮೋಹ ತುಂಬಿದ ಚೆಲುವಲ್ಲವೇ. ಮೋಹಿನಿ ಎನ್ನುವುದು ತುಂಬಿದ ಚೆಲುವಲ್ಲವೇ. ನಾಯಕನೇ ನಿನಗೆ ಈ ಹೂವಲ್ಲವೇ. ನಾಯಕನೇ ನಿನಗೆ ಈ ಹೂವಲ್ಲವೇ. ನಾಯಕನೇ ನಿನಗೆ ಈ ಹೂವಲ್ಲವೇ. ಮನಸ್ಸನ್ನು ಸೆಳೆಯುವ ಚೆಲುವಲ್ಲವೇ, ನನ್ನ ಮನಸ್ಸನ್ನು ಸೆಳೆಯುವ ಚೆಲುವಲ್ಲವೇ. ಅಂದದ ಶಿಲೆಯೊಂದು ನಲಿದಾಡಿದೆ. ಸಾಸ ಸಾಸ ಬದ ಸಾಸ ಸಾಸ ಬದ ಸಾಸ ಸಾಸ ದಬದ ದಾದ ರೀರಿ ರೀರಿ ದಸ ರೀರಿ ರೀರಿ ದಸ ಗಾರಿ ಗಾರಿ ಸರಿ ಸಾಸ ಸ. ದಸ ರೀರಿ ದಸ ಗಾರಿ ಗಾರಿ ಸರಿ ಸ ಸ ಸ. ಪದ ಸರಿ ಗರಿ ಸರಿ ಸ ಸ ಸ ಸ ದ ದ ಬಗ ದ ದ ಬಗ ಬಗರಿ ಪ ಪ ಗ ಬಗರಿ ಸ ದ ಬಗ ಸ ಸ ದ ದ ಬಗ ದ ದ ಪದ
ಹಾಡುತ್ತಾ ಬರುವುದು ಮತ್ತೊಂದು, ಸಂಗೀತದ ಸ್ವರಗೀತೆ ಹಾಡುತ್ತಾ ನಲಿಯುವುದು ತಾನೊಂದು, ಮುಖದಲ್ಲಿ ಮುಖವಿಟ್ಟು ಹಾಡುತ್ತಾ ಬರುವುದು. ಮುಖದಲ್ಲಿ ಮುಖವಿಟ್ಟು ಹಾಡುತ್ತಾ ಬರುವುದು, ಮುಖದಲ್ಲಿ ಮುಖವಿಟ್ಟು ಹಾಡುತ್ತಾ ಬರುವುದು, ಹಾಡುತ್ತಾ ಬರುವುದು. ನೋಡಿದೆಯಾ ನರ್ತಕಿಯನ್ನು? ಹಾಡುತ್ತಾ ಬರುವುದು ತುಂಬಿಯ ಕರಡಿ, ಹಾಡುತ್ತಾ ಬರುವುದು ತುಂಬಿಯ ಕರಡಿ, ಹಾಡುತ್ತಾ ಬರುವುದು ತುಂಬಿಯ ಕರಡಿ, ಹಾಡುತ್ತಾ ಬರುವುದು ತುಂಬಿಯ ಕರಡಿ, ಹಾಡುತ್ತಾ ಬರುವುದು ತುಂಬಿಯ ಕರಡಿ. ಅಂದದ ಶಿಲೆಯೊಂದು ಕವಿತಾಗಿದೆ, ಅದರ ಕಂದಿರ ಪರಿಮಳ ಹೂವಿರಿದು. ಅಂದದ ಶಿಲೆಯೊಂದು ಕಲಿದಾಡಿದೆ, ಕಲಿದಾಡಿದೆ, ನುಡಿದಾಡಿದೆ. ಬಹಳ ಸಂತೋಷ. ಯಾರಲ್ಲಿ ನರ್ತಕ್ಕೆ ಸೂಕ್ತವಾದ ಬಹುಮಾನವನ್ನು ಕೊಟ್ಟು ಕಳಿಸಿ ಆಗಬಹುದು. ನಾರದರೆ ನನ್ನಂತಹ ಪರಾಕ್ರಮಶಾಲಿಗಳು, ವೀರರು, ಧೀರರು, ಶೂರರು ಈ ತ್ರಿಭುವನದಲ್ಲಿ ಯಾರಾದರೂ ಇರುವರೇ? ಶಂಭೋ ಮಹಾದೇವ, ಶಂಭೋ ಮಹಾದೇವ. ದಾನವೇಂದ್ರ, ಈ ತ್ರಿಭುವನದಲ್ಲಿ ನಿನಗೆ ಸರಿಸಾಟಿಯಾದವರು ಯಾರೂ ಇಲ್ಲ. ಈ ಜಗತ್ತೇ ನಿನ್ನ ಆಜ್ಞೆಯಂತೆ ನಡೆಯುತ್ತಿದೆ. ದೇವತೆಗಳು ದುಃಖದಿಂದ ಅಜ್ಞಾತವಾಸ ಮಾಡುತ್ತಿರುವರು. ನವಗ್ರಹಗಳು ನಿನ್ನ ಆಜ್ಞೆಯಂತೆ ಅವರ ದಿಕ್ಕುಗಳನ್ನು ತಾವೇ ನಡೆಸುತ್ತಿರುವರು. ಸಿಂಹಾಸನದಿಂದ ಇಂದ್ರನನ್ನು ನೂಕಿ ಆ ಸಿಂಹಾಸನಕ್ಕೆ ನೀನೇ ಅಧಿಪತಿಯಾಗಿರುವೆ. ಹೆಚ್ಚೇಕೆ ದಾನವೇಂದ್ರ, ದೇವತೆಗಳಿಂದ ರತ್ನಗಳು ನಿನ್ನ ಕೈ ಸೇರಿವೆ. ಹೌದು, ಗಂಧರ್ವರ ಅಮೂಲ್ಯ ರತ್ನಗಳು ನಿನ್ನ ಅಡಿದಾವರೆಯಲ್ಲಿದ್ದಾವೆ. ಆದರೆ ಏನದು ಆದರೆ? ದಾನವೇಂದ್ರ, ಆದರೆ ಎಂಬ ಅರ್ಧೋಕ್ತಿ ಏಕೆ? ಆದರೆ ದಾನವೇಂದ್ರ, ಇಷ್ಟೆಲ್ಲ ನಿನಗಿದ್ದರೂ ಒಂದು ಸ್ತ್ರೀ ರತ್ನ ನಿನ್ನಲ್ಲಿಲ್ಲವಲ್ಲ ಎಂಬುದೇ ಈ ನಾರದನಿಗೆ ಬೇಸರವಾದ ವಿಚಾರ. ಸ್ತ್ರೀರತ್ನ ಅದಾವುದು? ಎಲ್ಲಿರುವುದು? ಈಗಲೇ ಹೇಳಿದಾದರೆ ಹೋಗಿ ತರುವೆನು. ಶಂಭೋ ಮಹಾದೇವ, ಶಂಭೋ ಮಹಾದೇವ. ದಾನವೇಂದ್ರ, ಅದು ಇರುವುದೂ ಅಲ್ಲ, ತರುವುದೂ ಅಲ್ಲ. ನಾನು ಲೋಕ ಸಂಚಾರ ಮಾಡಿಕೊಂಡು ನಿನ್ನ ರಾಜಧಾನಿಗೆ ಬರುತ್ತಿರುವಾಗ ನಿನ್ನ ಉದ್ಯಾನವನದಲ್ಲಿ ಒಬ್ಬ ಪರಮ ಲಾವಣ್ಯವತಿಯನ್ನು ಕಂಡೆನು. ಅವಳು ಎಂತಹ ಸುಂದರಿ ಎಂದರೆ ದೇವತೆಗಳಾಗಲಿ, ಗಂಧರ್ವರಾಗಲಿ, ದಾನವ ಕನ್ಯರಾಗಲಿ ಆಕೆಗೆ ಸರಿಸಾಟಿ ಆಗಲಾರರು. ನೀನು ವೀರನಾದರೆ, ಧೀರನೇ ಆದರೆ ಆಕೆಯನ್ನು ನೀನು ವಶ ಮಾಡಿಕೊಂಡರೆ ಆನಂದವೋ ಆನಂದ, ಆನಂದವೋ ಆನಂದ. ಶಂಭೋ ಮಹಾದೇವ, ಶಂಭೋ ಮಹಾದೇವ. ನಾರದರೆ, ಈಗಲಾದರೂ ನನ್ನ ಚಿತ್ತವೆಲ್ಲವೂ ಆ ಸುಂದರಿಯನ್ನೇ ಸೇರಿದೆ. ನಾನು ಈಗಲೇ ಆ ತರುಣಿ ಮನೆಯನ್ನು ಕಾಣಲು ಹೋಗುತ್ತೇನೆ. ದಾನವೇಂದ್ರ, ನಾನು ನಿನ್ನನ್ನು ಕಳಿಸುವುದಕ್ಕೋಸ್ಕರನೇ ಇಲ್ಲಿಗೆ ಬಂದದ್ದು. ನೀನು ಹೋಗಿ ಆಕೆಯನ್ನು ವಶ ಮಾಡಿಕೊಂಡರೆ ಮುಂದಿನ ಕಾರ್ಯಾರ್ಥವು ಶೀಘ್ರದಲ್ಲಿಯೇ ನಿನಗೆ ಲಭಿಸುವುದು ದಾನವೇಂದ್ರ. ನಿಜ ನಾರದರೆ,
ಈ ವಿಚಾರವನ್ನು ತಿಳಿಸಿದ ನೀವಲ್ಲವೇ ನನ್ನ ಪರಮಾಪ್ತರು. ಅಲ್ಲವೇ ಮತ್ತೆ ಕಾರ್ಯಸಿದ್ಧಿ. ಶಂಭೋ ಮಹಾದೇವ, ಶಂಭೋ ಮಹಾದೇವ. ನಾನು ಆ ಸುಂದರಿಯ ರೂಪಕ್ಕೆ ಬೆರಗಾಗಿದ್ದೇನೆ. ಈಗಲಾದರೂ ನನ್ನ ಚಿತ್ತವೆಲ್ಲವೂ ಆ ಭುವನೈಕ್ಯ ಸುಂದರಿಯನ್ನೇ ಸೇರಿದೆ. ದಾನವೇಂದ್ರ, ನೀನು ಮೊದಲು ಆ ಕಾರ್ಯವನ್ನು ಮಾಡು. ನನಗೆ ಇಂತಹ ಕಲಹದ ನನಗೆ ಇಂಥದ ವಿಚಾರಗಳು ಹಲವಾರು ಇರುವು. ನಾನಿನ್ನು ಬರುತ್ತೇನೆ. ದಾನವೇಂದ್ರ, ದಾನವರಾಜ, ನಾನಿನ್ನು ಬರಲೇ? ಆಗಬಹುದು ನಾರದರೆ. ಶಂಭೋ ಮಹಾದೇವ, ಶಂಭೋ ಮಹಾದೇವ. ಮಿತ್ರ ಸುಷೇಣ, ನಾರದರು ಹೇಳಿದ ವಿಚಾರವು ತಿಳಿದಷ್ಟೇ ಆ ಸುಂದರಿಯು ನಮ್ಮ ಉದ್ಯಾನವನದಲ್ಲಿ ಸಂಚರಿಸುತ್ತಿರುವಳಂತೆ. ಆಕೆಯೇ ನಾನು ಬರ ಹೇಳಿದೆನೆಂದು ನನ್ನ ವೈಭವ ಪರಾಕ್ರಮಗಳನ್ನು ಆಕೆಗೆ ತಿಳಿಸಿ ಕರೆದುಕೊಂಡು ಬಾ. ಒಂದು ವೇಳೆ ಬರಲು ಒಪ್ಪದಿದ್ದರೆ ಆಕೆಯ ಮುಂದೆ ನಡೆದುಕೊಂಡು ಬಾ. ಧೂಮ್ರಾಲೋಚನ, ನೀನು ಸಹ ಹೋಗು. ದಾನವೇಂದ್ರ, ಆ ಸುಂದರಿಯನ್ನು ಎಳೆದು ತರುತ್ತೇನೆ, ನೀನು ಸಮಾಧಾನದಿಂದಿರು.